ನಮಸ್ಕಾರ ಎಲ್ರಿಗೂ. ನಾವು ಸುಮ್ಮನೆ ಹಾಗೆ ರೈಡ್ ಅಂತ ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಇಲ್ಲಿಂದ ವ್ಯೂಸ್ ನೋಡಿ, ಇನ್ನೂ ಒಂಥರ ಒಳ್ಳೆ ವ್ಯೂಸ್ ಇದೆ. ಎಲ್ಲ ತುಂಬ ಬೆಟ್ಟದೆಲ್ಲ ದೂರದಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಗ್ರೀನರಿ ಇದೆ. ಮುಂಚೆ ಮಳೆ ಆಗಿತ್ತು, ಒಂದಿನ 2 ದಿನ ಮುಂಚೆ. ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು ಇದನ್ನು ವಿಸಿಟ್ ಮಾಡೋಕ್ಕೆ. ತುಂಬ ಗ್ರೀನರಿಯಿಂದ ಕೂಡಿದೆ. ಫಾಗ್ ಮಿಸ್ಟ್ ಎಲ್ಲ ವಿಟ್ನೆಸ್ ಮಾಡ್ಬೋದು. ಒಂದು ಜಾಲಿ ರೈಡ್ ಆಗಿತ್ತು. ಸೊ ಮುಳ್ಳಯ್ಯನಗಿರಿಗೆ ಹೊರಟಿದ್ದೀವಿ. ಮುಳ್ಳಯ್ಯನಗಿರಿ ಹೋಗ್ತಾ ನೀವು ನೋಡ್ಬೋದು, ಒಳ್ಳೆ ಬೆಟ್ಟಗಳು ಕಾಣಿಸುತ್ತೆ, ಒಳ್ಳೆ ಗ್ರೀನರಿ ಇದೆ. ಸೊ ಜೂನ್ ಬಂದು ಅರ್ಲಿ ಮಾನ್ಸೂನ್ ಸೀಸನ್ ಇರುತ್ತೆ. ಅರ್ಲಿ ಮಾನ್ಸೂನ್ ಇಸ್ ದ ಬೆಸ್ಟ್ ಟೈಮ್ ಅಂತ ಹೇಳ್ತಾರೆ ಚಿಕ್ಕಮಗಳೂರು ವಿಸಿಟ್ ಮಾಡೋಕ್ಕೆ. ನನ್ನ ಸಜೆಷನ್ ಏನು ಅಂದರೆ, ಬಂದರೆ ನಿಮ್ಗೆ ಎಲ್ಲ ಥರನೂ ಸಿಗುತ್ತೆ. ಫಾಗ್ ಮಿಸ್ಟ್ ಸಿಗುತ್ತೆ, ಒಳ್ಳೆ ಕೋಲ್ಡ್ ವೆದರ್ ಇರುತ್ತೆ, ಫುಲ್ ಗ್ರೀನರಿ ಇರುತ್ತೆ ಅದರ ಜೊತೆ, ಮತ್ತು ವಾಟರ್ ಫಾಲ್ಸ್ಗಳೆಲ್ಲ ಫುಲ್ ಫ್ಲೋ ಅಲ್ಲಿ ಹರಿಯುತ್ತೆ. ಒಂದು ಒಳ್ಳೆ ಟೈಮ್. ಜೂನಿಂದ ನೀವು ನೆಕ್ಸ್ಟು ಜನವರಿ ಫೆಬ್ರವರಿವರೆಗೂ ಒಳ್ಳೆ ಸೀಸನ್ ಅಂತಲೇ ಹೇಳ್ಬೋದು. ಜೂನ್ ಇವಾಗ ತುಂಬ ನೋಡಿ, ಇದನ್ನೇ ಈ ರೋಡ್ ನೋಡ್ಬಿಟ್ಟು ಹೇಳ್ಬೋದು ಇಂಥ ಒಳ್ಳೆ ಕ್ಲೈಮೇಟ್ ಇದೆ ಅಂದ್ಬಿಟ್ಟು. ಮುಳ್ಳಯ್ಯನಗಿರಿ ಹೋಗ್ತಾ ಒಳ್ಳೆ ಫಾಗ್ ಎಲ್ಲ ಬರ್ತಾಯಿದೆ ದಾರಿಯಲ್ಲಿ. ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಬೈಕ್ ರೈಡ್ ಇದು. ಬೆಂಗಳೂರಿಂದ ತುಂಬ ಹತ್ತಿರ ಆಗುತ್ತೆ. ಒಂದು ಒಳ್ಳೆ ಬೈಕ್ ರೈಡ್ ಅಂತಲೇ ಹೇಳ್ಬೋದು. ನೋಡಿ, ನೀವು ಅಲ್ಲಿವರೆಗೂ ಜರ್ನಿನ ಎಂಜಾಯ್ ಮಾಡಿ, ನಾವು ತೋರಿಸ್ತಾ ಇದ್ದೀವಿ. ಬೆಟ್ಟದ ಮೇಲೆ ಹೋದಂಗೆಲ್ಲ ನೋಡಿ ಯಾವ ರೀತಿ ವ್ಯೂಸ್ ಎಲ್ಲ ಚೇಂಜ್ ಆಗುತ್ತೆ, ಯಾವ ರೀತಿ ಇದೆಲ್ಲ ಚೇಂಜ್ ಆಗುತ್ತೆ ನೋಡಿ. ಇಷ್ಟು ಗ್ರೀನರಿ ಇದೆ, ತುಂಬ ಫಾಗು ಮಿಸ್ಟ್ ಎಲ್ಲ ಇರುತ್ತೆ. ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು ಮುಳ್ಳಯ್ಯನಗಿರಿ. ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಒನ್ ಆಫ್ ದ ಬೆಸ್ಟ್ ಪ್ಲೇಸಸ್ ಟು ವಿಸಿಟ್. ಯಾಕಂದರೆ ಬೆಂಗಳೂರಿಂದ ಹಾರ್ಡ್ಲಿ 5 hours ಜರ್ನಿ ಇದೆ. ನೋಡಿ, ಒಳ್ಳೆ ಬೆಟ್ಟದಿಂದ ನೋಡಿ ಎಂಥ ಒಳ್ಳೆ ವ್ಯೂ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದನ್ನೆಲ್ಲ ನೋಡೋಕ್ಕೆ. ತುಂಬ ಜನ ಅದಕ್ಕೆ ಪ್ರಿಫರ್ ಮಾಡ್ತಾರೆ. ಜೂನ್, ಜುಲೈ ಅಥವಾ ಆಗಸ್ಟಲ್ಲಿ ಏನಾಗುತ್ತೆ, ಸ್ವಲ್ಪ ಮಳೆ ಜಾಸ್ತಿ ಆಗುತ್ತೆ, ಬಟ್ ಸ್ಟಿಲ್ ಓಕೆ ಅಂತ ಹೇಳ್ಬೋದು. ಯಾರು ಮಳೇಲಿ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತಾರೆ ಅವ್ರಿಗಿದು ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಅವ್ರದ್ದವ್ರ ಪ್ರಿಫರೆನ್ಸ್ ಇರುತ್ತೆ. ನಮಗೆ ಮಳೆ ಮತ್ತು ಈ ಥರ ಈ ಸಮಯದಲ್ಲಿ ಬರೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಫುಲ್ ಗ್ರೀನರಿ ಇರುತ್ತೆ, ಎಲ್ಲ ಇರುತ್ತೆ. ಸೊ ಇಲ್ಲಿ ನೋಡಿ, ನೀವು ನೋಡ್ಬೋದು, ಮುಳ್ಳಯ್ಯನಗಿರಿ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದ್ದಾರೆ ಜನ. ಇಲ್ಲೇ ಟ್ರಾಫಿಕ್ ಎಲ್ಲ ಇದೆ, ನಿಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ದಾರೆ. ತುಂಬ ಒಳ್ಳೆ ವ್ಯೂ ಇದೆ. ನೀವು ಕೂಡ ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ನೀವು ಪ್ಲ್ಯಾನ್ ಮಾಡಿ. ಸ್ವಲ್ಪ ಜಾಮ್ ಆಗಿದೆ, ಮುಂದೆ ಏನೋ ಜೀಪ್ ಸಿಕ್ಕೊಂಡಿದೆ ಅನಿಸುತ್ತೆ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಜಾಮ್ ಆಗಿದೆ ಇಲ್ಲಿ. ನೋಡಿ, ಇದೊಂದು ತಲೆಯಲ್ಲಿ ಇಟ್ಕೊಬೇಕು. ನೀವು ವೆಹಿಕಲಲ್ಲಿ ಬರ್ತಾ ಇದ್ದೀರಾ ಅಂದರೆ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು. ಯಾಕಂದರೆ ಇದು ಕರ್ವ್ಸ್ಗಳಿರೋದ್ರಿಂದ ತುಂಬ ಆಲ್ಟಿಟ್ಯೂಡ್ ಗೇನ್ ಮಾಡ್ತೀವಿ, ತುಂಬ ಬೇಗ. ಸೊ ನಿಧಾನಕ್ಕೆ ಡ್ರೈವ್ ಮಾಡಿ. ಬೈಕಲ್ಲಿ ಬರ್ತಾ ಇದ್ದರೆ ಕಂಪಲ್ಸರಿ ಹೆಲ್ಮೆಟ್ ಯೂಸ್ ಮಾಡಿ, ಯಾಕಂದರೆ ಸೇಫ್ಟಿ ಇಸ್ ವೆರಿ ಮಚ್ ಇಂಪಾರ್ಟೆಂಟ್. ನೋಡಿ, ನಾನು ಹೇಳ್ದಂಗೆ ಇಲ್ಲೇನೋ ಜೀಪ್ ಏನೋ ಸಿಕ್ಕಾಕೊಂಡಿದೆ ತುಂಬ ಸೈಡಲ್ಲಿ ಹೋಗ್ಬಿಟ್ಟು. ಅದರಿಂದಾಗಿ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ತುಂಬ ಚಿಕ್ಕ ರೋಡ್ಗಳಿದೆ. ಸೊ ಇಲ್ಲೇನಂತಂದರೆ ಒಂದು ವೆಹಿಕಲ್ ಬಂದರೆ ಇನ್ನೊಂದು ವೆಹಿಕಲ್ ಹೋಗೋದು ಕಷ್ಟ ಆಗುತ್ತೆ. ಬಟ್ ಏನಂತಂದರೆ ತುಂಬ ಅಪ್ರಿಷಿಯೇಟ್ ಮಾಡಬೇಕು, ಒಳ್ಳೆ ರೋಡ್ನ ಮೇಂಟೈನ್ ಮಾಡಿದ್ದಾರೆ. ಬಟ್ ಏನಂದರೆ ಸ್ವಲ್ಪ ದೊಡ್ಡ ಗಾಡಿಗಳು ಬಂದರೆ 2 ಕಾರ್ಗಳು ಒಟ್ಟಿಗೆ ಹೋಗೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇದು ಬೆಟ್ಟದ ಮೇಲೆ ಇರೋದ್ರಿಂದ ತುಂಬ ಚಿಕ್ಕದಿದೆ. ಸಿಂಗಲ್ ರೋಡ್ ಇದೆ. ಸಿಂಗಲ್ ರೋಡಲ್ಲಿ 2 ವೆಹಿಕಲ್ಗಳು ಹೋಗೋದು ಕಷ್ಟನೇ. ಇಲ್ಲೇ ಅಂತಲ್ಲ, ಯಾವುದೇ ಬೆಟ್ಟದ ಮೇಲೆ ಹೋದ್ರೂ ತುಂಬ ದೊಡ್ಡ ರೋಡ್ಗಳು ಸಿಗೋದು ಕಷ್ಟನೇ. ಇದೇ ರೀತಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಬಟ್ ಏನಂತಂದರೆ, ಮುಂಚೆ ಹೇಳ್ದಂಗೆ ನಿಧಾನವಾಗಿ ಓಡಿಸ್ಕೊಂಡ್ರೆ ಯಾವುದೇ ರೀತಿ ತೊಂದರೆ ಇರಲ್ಲ, ಸೇಫಾಗಿರುತ್ತೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡೋಕ್ಕೆ ಬೆಂಗಳೂರಿಂದ ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಚಿಕ್ಕಮಗಳೂರಲ್ಲಿ ಮುಳ್ಳಯ್ಯನಗಿರಿಯಲ್ಲಿ ಇನ್ನೂ ಸುಮಾರು ಪ್ಲೇಸಸ್ ಇದೆ. ಮುಳ್ಳಯ್ಯನಗಿರಿ ಬರುತ್ತೆ, ಬಾಬಾ ಬುಡನ್ಗಿರಿ ಬರುತ್ತೆ, ಬೆಟ್ಟಬೆಟ್ಟ ಇದೆ, ಇದೆ. ಅದು ಬಿಟ್ಟು ಜೆರಿ ಫಾಲ್ಸ್ ಇದೆ, ಹಿಂದೆ ಕೆಮ್ಮಣ್ಣುಗುಂಡಿ ಇದೆ. ಇದನ್ನೆಲ್ಲ ಪ್ಲೇಸ್ ವಿಸಿಟ್ ಮಾಡ್ಬೋದು. ನೀವು ಚಿಕ್ಕಮಗಳೂರು 1 day 1 night 2 days ಅಥವಾ 2 night 3 days ಈ ಥರ ಪ್ಲ್ಯಾನ್ ಮಾಡ್ಬೋದು. ನೀವು ಎಲ್ಲ ಪ್ಲೇಸಸ್ ಕವರ್ ಮಾಡಬೇಕು ಅಂದರೆ ನಿಮಗೆ ಯೂಶ್ವಲಿ 2 to 3 days ಬೇಕೇ ಆಗುತ್ತೆ. ಫ್ಯಾಮಿಲಿ ಜೊತೆ ಬರ್ತಾ ಇದ್ದೀರಾ ಅಂದರೆ, ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದೀರಾ ಅಂದರೆ ಹಾರ್ಡ್ಲಿ 1 day ಕವರ್ ಮಾಡ್ಬೋದು, 1-2 days. ಬಟ್ ಏನಂದರೆ ಕೆಮ್ಮಣ್ಣುಗುಂಡಿ, ಹೆಬ್ಬೆ ಫಾಲ್ಸ್ ಎಲ್ಲ ಬಂದು ಸ್ವಲ್ಪ ದೂರ ಆಗುತ್ತೆ. ಚಿಕ್ಕಮಗಳೂರಿಂದ ಅರೌಂಡ್ 50-60 ಕಿಲೋಮೀಟರ್ಸ್ ಆಗುತ್ತೆ. ಬಟ್ ಅದು ಬಿಟ್ಟು ನೀವು ಮಿಕ್ಕಿದ್ದೆಲ್ಲ ಪ್ಲೇಸಸ್ ಎಲ್ಲ ಕವರ್ ಮಾಡ್ಬೋದು ಈಸಿಲಿ. ಲೈಕ್ ನಾನು ಮುಂಚೆ ನಾವಿಲ್ಲೊಂದು ಹೋಮ್ ಸ್ಟೇಗೆ ಬಂದಿದ್ವಿ. ಹೋಮ್ ಸ್ಟೇ ಇವಾಗ ಈವ್ನಿಂಗ್, ಸಾಯಂಕಾಲ ಒಂದು 6 ಗಂಟೆ ಆಗಿದೆ. ಹೋಮ್ ಸ್ಟೇಗೆ ಬಂದಿದ್ವಿ. ಒಂದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಕಾಫಿ ಎಸ್ಟೇಟ್ ಮಧ್ಯೆ ಇದೆ, ಸರೌಂಡೆಡ್ ಬೈ ಕಾಫಿ ಎಸ್ಟೇಟ್, ಮತ್ತು ಬೇರೆ ಬೇರೆ ಪ್ಲಾಂಟೇಶನ್ ಕೂಡ ಇದೆ. ಬೆಟ್ಟ ಹಿಂದೆ, ಪ್ರಾಪರ್ಟಿ ಹಿಂದೆ, ಹೋಮ್ ಸ್ಟೇ ಹಿಂದೆ ಒಂದು ಬೆಟ್ಟ ಕೂಡ ಇದೆ. ಬೇಕು ಅಂದರೆ ನೀವು ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಗ್ರೂಪಲ್ಲಿ ಬರ್ತಾ ಇದ್ದೀರಾ ಅಂದರೆ ಬೆಟ್ಟದ ಮೇಲೆ ಹೋದರೆ ಒಳ್ಳೆ ವ್ಯೂ ಇದೆ ಅಂತ ಹೇಳಿದ್ದಾರೆ ಹೋಮ್ ಸ್ಟೇ ಅವರು. ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಸೊ ಇದು ಬಂದು ಡುಪ್ಲೆಕ್ಸ್ ಮನೆ ಇದೆ. ಡುಪ್ಲೆಕ್ಸ್ ಮನೆ ಕೆಳಗಡೆ
ಆ, 2 ಬೆಡ್ರೂಮ್ ಇದೆ. ಆಮೇಲೆ ಮತ್ತೆ ಲಿವಿಂಗ್ ರೂಮ್ ಬರುತ್ತೆ. ಅದ್ರ ಜೊತೆ ನಿಮಗೆ ಮತ್ತೆ ಮೇಲೆ ಫಸ್ಟ್ ಫ್ಲೋರಲ್ಲಿ ಅಲ್ಲೂ 3 ರೂಮ್ ಇದೆ. ಅಲ್ಲೂ ಲಿವಿಂಗ್ ರೂಮ್ ಎಲ್ಲ ಬರುತ್ತೆ. ಸೊ 3 ರೂಮಲ್ಲಿ ಒಂದು ಲಿವಿಂಗ್ ರೂಮ್, ಇದು ಲಿವಿಂಗ್ ರೂಮ್ ಅಂತಾನೆ ಹೇಳ್ಬೋದು. ಇದು ಫಸ್ಟ್ ಫ್ಲೋರ್ ಲಿವಿಂಗ್ ರೂಮ್ ಇದೆ. ಅದ್ರ ಜೊತೆ ಒಂದು ಡಾರ್ಮೆಟ್ರಿ ಇದೆ. ಡಾರ್ಮೆಟ್ರಿ ಬಂದು ಆರಾಮಾಗಿ 8 ಜನ ಇರ್ಬೋದು. ಅದು ಬಿಟ್ಟು ಇಲ್ಲಿ 2 ಫ್ಯಾಮಿಲಿ ರೂಮ್ಸ್ ಬರುತ್ತೆ. ಸೊ ಇದು ಲಿವಿಂಗ್ ರೂಮು, ಟಿವಿ ಇಟ್ಟಿದ್ದಾರೆ, ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ಆರಾಮಾಗಿ ಚಿಲ್ ಮಾಡ್ಬೋದು ಇಲ್ಲೇ ಕೂತ್ಕೊಂಡು. ಮಳೆ ಬಂದರೂ ಯಾವುದೇ ತೊಂದರೆ ಇಲ್ಲ. ಸೊ ಇದು ಬಂದ್ಬಿಟ್ಟು ನಾವು ಉಳ್ಕೊಂಡಿರೋ ರೂಮು. ಸಾರಿ, ಕ್ಷಮಿಸಿ, ತುಂಬ ಕೆಟ್ಟದಾಗಿದೆ. ರೂಮ್ ತುಂಬ ವರ್ಕ್ ಮೇಂಟೈನ್ ಮಾಡಿದ್ದೀವಿ. ಸೊ ರೂಮಿಂದನೂ ನಿಮ್ಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಕಾಫಿ ಎಸ್ಟೇಟ್ ವ್ಯೂ ಇದೆ. ಸೊ ಆ್ಯಕ್ಟಿವಿಟಿ ಅಂತ ಹೇಳ್ಬಿಟ್ಟು ಅವ್ರು ಶಟಲ್ ಬ್ಯಾಡ್ಮಿಂಟನ್ ಕೊಟ್ಟರು. ಸೊ ಪ್ರಾಪರ್ಟಿಲೇ ನೀವು ಟೈಮ್ ಪಾಸ್ ಮಾಡಬೇಕು ಅಂತಂದರೆ ಗ್ರೂಪಲ್ಲಿ ಬರ್ತಾ ಇದ್ದೀರಾ, ಅಥವಾ ನೀವು 2-3 ಜನ ಬರ್ತಾ ಇದ್ದೀರಾ ಅಂತಲೂ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ. ನಾವು ಸ್ವಲ್ಪ ಹೊತ್ತು ಶಟಲ್ ಬ್ಯಾಡ್ಮಿಂಟನ್ ಆಡಿದ್ವಿ. ಒಂದು ಒಳ್ಳೆ ಆ್ಯಕ್ಟಿವಿಟಿ ಅಂತಲೇ ಹೇಳ್ಬೋದು. ಆಫ್ಟರ್ ಅ ಟಯರಿಂಗ್ ಡೇ, ತುಂಬ ಟ್ರಾವೆಲ್ ಮಾಡಿ ಸುಸ್ತಾಗ್ಬಿಟ್ಟಿತ್ತು ಬೆಂಗಳೂರಿಂದ ಹೊರಟು ಮುಳ್ಳಯ್ಯನಗಿರಿ ಎಲ್ಲ ನೋಡ್ಕೊಂಡು ಬರೋಕ್ಕೆ. ಸೊ ಇದು ನೆಕ್ಸ್ಟ್ ಡೇ ತಿಂಡಿ ಮಾಡಿದ್ರು. ಒಳ್ಳೆ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ದೋಸೆ ಇತ್ತು, ದೋಸೆ ಜೊತೆ ಚಿತ್ರಾನ್ನ ಮಾಡಿದ್ರು. ಒಳ್ಳೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರು. ದೋಸೆ, ಆಲೂ ಪಲ್ಯ ಮತ್ತು ಪಪಾಯ ಇಟ್ಟಿದ್ರು. ಅದು ಕೂಡ ಹೇಳ್ಬೇಕು ತುಂಬ ಚೆನ್ನಾಗಿತ್ತು. ಫ್ರೂಟು, ಚಿತ್ರಾನ್ನ ಹೇಳ್ಬೇಕು ತುಂಬ ಚೆನ್ನಾಗಿತ್ತು ಅಂತ. ನಿನ್ನೆ ಬೆಂಗಳೂರಿಂದ ಹೊರಟಿದ್ರಿಂದ ನಾವು ಬಾಬಾ ಬುಡನ್ಗಿರಿ, ಗಾಳಿಕೆರೆ ಅದೆಲ್ಲ ಹೋಗೋಕ್ಕಾಗಿಲ್ಲ. ಸೊ ಓನ್ಲಿ ಅದನ್ನ ನೋಡ್ಕೊಂಡು ಹೋದ್ವಿ. ಇವಾಗ ಬಂದು ಬಾಬಾ ಬುಡನ್ಗಿರಿ ಕಡೆ ಹೋಗ್ತಾ ಇದ್ದೀವಿ. ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳಿದ್ದಾರೆ. ನೋಡೋದ ಹೋಗ್ಬಿಟ್ಟು ಯಾವ ರೀತಿ ಇದೆ ಏನು ಅಂತ ನೋಡ್ಬೋದು. ನೀವು ಇಲ್ಲಿ ಬೆಟ್ಟದಿಂದ ಯಾವ ರೀತಿ ವ್ಯೂ ಬರ್ತಾ ಇದೆ, ಎಷ್ಟೊಂದು ಗ್ರೀನರಿ ಇದೆ ಅಂತ. ಇದೇ ಒಂದು ಕಾರಣ ಇರುತ್ತೆ ಚಿಕ್ಕಮಂಗ್ಳೂರು ಬರೋಕ್ಕೆ. ನೋಡಿ ಬಾಬಾ ಬುಡನ್ಗಿರಿ ಹೋಗ್ತಾ ದಾರಿ ಯಾವ ರೀತಿ ಕಾಣಿಸುತ್ತೆ ಅಂತ. ಒಂದೊಳ್ಳೆ ಡ್ರೈವ್, ಬೈಕಲ್ಲಿ ಬರ್ತಾ ಇದ್ದೀರಾ ಅಂತಂದರೆ ತುಂಬಾ ಎಂಜಾಯ್ ಮಾಡ್ಬೋದು. ಯಾಕಂದರೆ ನಿಮ್ಗೆ ಎಲ್ಲ ರೀತಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಸಿಗುತ್ತೆ. ಇವನ್ ಇಂಥ ವೆದರಲ್ಲಿ ಮತ್ತು ಈ ಥರ ರೋಡ್ಗಳಲ್ಲೆಲ್ಲ ಬೈಕ್ ನಡೆಸೋದು ಒಂದು ಮಜಾನೇ ಬೇರೆ ಇರುತ್ತೆ. ಸೊ ಇದು ನೋಡಿ, ಇವಾಗ ನಾವು ಬಾಬಾ ಬುಡನ್ಗಿರಿ ಹತ್ರ ಬರ್ತಾ ಇರೋದು. ಇದು ಬಾಬಾ ಬುಡನ್ಗಿರಿ ಎಂಟ್ರೆನ್ಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಮುಂದೆ ಹೋಗ್ಬಿಟ್ಟು ಬೈಕ್ ಪಾರ್ಕ್ ಮಾಡಿಬಿಟ್ಟು ನಿಮ್ಮ ಮುಂದೆ ಎಡಗಡೆ ಟೆಂಪಲ್ ಇದೆ. ಬಾಬಾ ಬುಡನ್ಗಿರಿ ಮತ್ತು ದತ್ತಪೀಠ ಎರಡೂ ಇದೆ. ಸೊ ಎರಡನ್ನೂ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಇನ್ನೊಂದು ಒಳ್ಳೆ ಬ್ಯೂಟಿಫುಲ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಹೈಟಲ್ಲಿದೆ. ತುಂಬ ಹೈಟ್ ಗೇನ್ ಮಾಡ್ತೀವಿ ಇಲ್ಲಿ ಬಂದ್ಬಿಟ್ಟು. ಒಂದು ಒಳ್ಳೆ ಪ್ಲೇಸು ಇದು. ನೋಡಿ ಮುಂದೆ ಬಾಬಾ ಬುಡನ್ಗಿರಿಯಿಂದ ಮುಂದೆ ಬಂದ ತಕ್ಷಣ ಒಂದು ಪ್ಲೇಸ್ ಇದೆ, ಗಾಳಿಕೆರೆ ಅಂತ ಹೋಗ್ತೀವಿ. ಗಾಳಿಕೆರೆ ಹೋಗ್ಬೇಕಾದ್ರೆ ಏನು ದಾರಿ ಇದೆ ಅಂದರೆ ಫುಲ್ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ರೋಡ್ ಮಾಡಿದ್ದಾರೆ. ನೋಡಿ ಈ ರೋಡ್ ನೋಡ್ಬಿಟ್ಟು ಹೇಳ್ಬೋದು ತುಂಬ ಸೀನಿಕ್ ರೋಡ್ ಅಂತಲೇ ಹೇಳ್ಬೋದು. ಚಿಕ್ಕಮಂಗ್ಳೂರಲ್ಲಿ ನನಗೆ ಒಂದು ಪ್ಲೇಸ್ ತುಂಬ ಇಷ್ಟ ಆಗಿದ್ದು ಅಂತಂದರೆ ಗಾಳಿಕೆರೆ ಅಂತಲೇ ಹೇಳ್ಬೋದು. ಗಾಳಿಕೆರೆ ಪ್ಲೇಸ್ಗಿನ್ನೂ ಗಾಳಿಕೆರೆ ಹೋಗ್ತಾ ದಾರಿ ಏನಿದೆ ತುಂಬ ಚೆನ್ನಾಗಿದೆ. ಸ್ಪೆಷಲಿ ನೀವು ಮಾನ್ಸೂನ್ ಸೀಸನಲ್ಲಿ ಬರ್ತಾ ಇದ್ದೀರಾ ಅಂದರೆ ಲೈಕ್ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ತುಂಬ ಚೆನ್ನಾಗಿದೆ. ಏನು ಡ್ರೈವ್ ಅಂತ ಹೇಳಿದ್ರೆ ಇದು ಒಂದೊಳ್ಳೆ ರೈಡ್ ಅಂತಲೇ ಹೇಳ್ಬೋದು. ನೀವು ಡ್ರೈವ್ ಮಾಡ್ತಾ ಇರ್ತೀರಾ, ಆ, ಒಂದೆಡೆ ಬೆಟ್ಟ ಇದೆ, ಏನೋ ಒಂದೆಡೆ ತಗ್ಗಿದೆ, ಮತ್ತು ಮೋಡಗಳಿಂದನೇ ನೀವು ಹೋಗ್ತಾ ಇರ್ತೀರಾ. ಫಾಗು, ಮಿಸ್ಟ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಒಂದೊಳ್ಳೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಗಾಳಿಕೆರೆ. ಗಾಳಿಕೆರೆಯಲ್ಲಿ ಮೇಲೆ, ಬೆಟ್ಟದ ಮೇಲೆ ಟೆಂಪಲ್ ಇದೆ. ಟೆಂಪಲ್ ಜೊತೆ ಒಂದು ಪಾಂಡ್ ಕೂಡ ಇದೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಬಟ್ ಅಲ್ಲಿ ಹೋಗೋಕ್ಕೆ ಒಂದು ಸ್ವಲ್ಪ ಆಫ್ ರೋಡ್ ಬರುತ್ತೆ ಅಂತ ಹೇಳಿದ್ದಾರೆ. ಆಫ್ ರೋಡ್ ಕೂಡ ನಿಧಾನವಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೇಕು. ಬಟ್ ಚಿಕ್ಕಮಂಗ್ಳೂರಿಗೆ ಬಂದು ನೀವು ಆಫ್ ರೋಡ್ ಮಾಡಿಲ್ಲ ಅಂದರೆ ಅದು ಮಜಾನೇ ಇರಲ್ಲ. ಸೊ ನಾನು ಅದನ್ನೇ ಪ್ರಿಫರ್ ಮಾಡಿದೆ. ಸುಮಾರು ಜನ ಹೇಳಿದರು, ಸಜೆಸ್ಟ್ ಮಾಡಿದ್ರು ಬೈಕಲ್ಲಿ ಹೋಗಬೇಡಿ ಅಂತ. ಬಟ್ ಅದೊಂದು ಚಾನ್ಸ್ ಅಷ್ಟೇ. ಬಟ್ ಏನಂತಂದರೆ ಸೇಫಾಗಿ ಹೋಗಬೇಕು, ನಿಧಾನಕ್ಕೆ ಹೋಗಬೇಕು. ಅದೇ ಒಂದು ಇಂಟೆನ್ಷನ್ ಇರುತ್ತೆ. ಹೇಗೆ ಹೋಗ್ತೀವಿ ಅದೇ ರೀತಿ ವಾಪಸ್ ಮನೆಗೆ ಬಂದುಬಿಟ್ಟು ಸೇರ್ಕೋಬೇಕು. ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಎಲ್ಲೇ ಹೋದರೂ ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಗಾಡಿ ಓಡಿಸಿ, ಸೇಫ್ ಆಗಿದ್ದೀವಿ ಆಲ್ ದ ಟೈಮ್. ಒಳ್ಳೆ ವೆದರ್ನ ಎಂಜಾಯ್ ಮಾಡಿ, ರೋಡ್ನ ಎಂಜಾಯ್ ಮಾಡಿ, ನಿಂತ್ಕೊಳ್ಳಿ, ವ್ಯೂಸ್ನ ಎಂಜಾಯ್ ಮಾಡಿ. ಟ್ರಾವೆಲ್ ಅಂದರೆ ಅದೇ ಇರುತ್ತೆ. ನೀವು ನಿಂತ್ಕೊಂಡ್ಬಿಟ್ಟು ಟ್ರಾವೆಲ್ನ ಎಂಜಾಯ್ ಮಾಡೋದು ಅದೇ ಒಂದು ಒಳ್ಳೆ ಟ್ರಾವೆಲ್ದು ಅಂದರೆ ಅರ್ಥನೇ ಅದು. ನೀವು ಒಳ್ಳೆ ಪ್ಲೇಸಸ್ನ ಎಂಜಾಯ್ ಮಾಡೋದು, ನಿಂತ್ಕೊಂಡ್ಬಿಟ್ಟು ನೋಡೋದು, ವ್ಯೂಸ್ ಎಲ್ಲ ಎಂಜಾಯ್ ಮಾಡೋದು, ಅದಕ್ಕೆ ಟ್ರಾವೆಲ್ ಅಂತ ಹೇಳಿ. ಡೆಸ್ಟಿನೇಷನ್ ಇದ್ದೇ ಇರುತ್ತೆ. ನೀವು ಹೋಗ್ತೀರಾ, ಇವತ್ತು ಹೋದ್ರೂ ಇರುತ್ತೆ, ನಾಳೆ ಹೋದ್ರೂ ಇರುತ್ತೆ. ಹೋಗ್ತಾ ಇರೋ ದಾರಿನೂ ಅದೇ ಇರುತ್ತೆ. ಬಟ್ ನೀವು ಹೋಗ್ತಾ ಇರ್ಬೇಕಾದ್ರೆ ಏನು ವೆದರ್ ಇರುತ್ತೆ ಅದು ಚೇಂಜ್ ಆಗ್ತಾ ಇರುತ್ತೆ. ನೀವು ಯಾವ ಟೈಮಲ್ಲಿ ವಿಸಿಟ್ ಮಾಡ್ತಾ ಇದ್ದೀರಾ ಅದು ಚೇಂಜ್ ಆಗ್ತಾ ಇರುತ್ತೆ. ಸೊ ಅದೇ ಥರ ಇರುತ್ತೆ. ಯಾವತ್ತಿಗೆ ಆಗಲಿ ಹೋಗೋ ಪ್ಲೇಸ್ಗೇನು ಹೋಗೋ ದಾರಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಆ ದಾರಿ ಚೆನ್ನಾಗಿ ಮಾಡೋದೇ ವೆದರ್. ವೆದರ್ ತುಂಬ ಚೆನ್ನಾಗಿದ್ರೆ ಎಲ್ಲ ಮೂಡ್ ಕೂಡ ಚೆನ್ನಾಗಿರುತ್ತೆ. ಒಳ್ಳೆ ಚಿಲ್ಡ್ ವೆದರ್ ಇದ್ದರೆ ತುಂಬ ಡ್ರೈವ್ ಮಾಡೋಕ್ಕೂ ತುಂಬ ಎಂಜಾಯ್ ಆಗಿರುತ್ತೆ. ನಿಮ್ಮ ಮುಂದೆ ದಾರಿ ಎಂಜಾಯ್ ಮಾಡಿ, ವ್ಯೂಸ್ ಎಂಜಾಯ್ ಮಾಡಿ ಇವೆಲ್ಲ.
ಮಧ್ಯದಲ್ಲಿ ನೀವು ಹಾಗೆ ನೋಡ್ತಾ ಹೋದಂಗೆ ನೋಡಿ ಯಾವ ಥರ ಎಲ್ಲ ಸೀನಿಕ್ ಎಲ್ಲ ತುಂಬ ಚೇಂಜ್ ಆಗ್ತಾ ಇದೆ, ಮೌಂಟೇನ್ಸ್ ಎಲ್ಲ ಬೇರೆ ಚೇಂಜ್ ಆಗ್ತಾ ಇದೆ. ಒಂದು ಒಳ್ಳೆ ವ್ಯೂ ಅಂತಲೇ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ರೆ ಏನು ನೆಮ್ಮದಿ, ಏನು ಶಾಂತಿ ಸಿಗುತ್ತೆ ಅಂದರೆ ಮನಸ್ಸಿಗೆ ಏನು ಖುಷಿ ಆಗುತ್ತೆ ಇಂಥಲ್ಲೆಲ್ಲ ಗಾಡಿ ಓಡಿಸೋಕ್ಕೆ. ಅಂದರೆ ಬೆಂಗಳೂರಲ್ಲೆಲ್ಲ ಟ್ರಾಫಿಕಲ್ಲಿ ಓಡಿಸ್ಬಿಟ್ಟು ತುಂಬ ಬೇಜಾರಾಗ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಈ ಥರ ವೆದರು, ಈ ಥರ ರೋಡ್ಗಳಲ್ಲೆಲ್ಲ ಗಾಡಿ ಓಡ್ಸೋಕ್ಕೆ ಈ ಥರ ಸೀನ್ಸ್ ಜೊತೆ ಆ ಮಜಾನೇ ಬೇರೆ ಬರುತ್ತೆ. ಎಲ್ಲ ಥರನೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಜೀವನದಲ್ಲಿ. ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಜನ ನಿಂತ್ಕೊಂಡು ಫೋಟೋ ತೊಗೊಳ್ತಾ ಇದ್ದಾರೆ. ಇದು ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಬಟ್ ಸುಮಾರು ಜನಕ್ಕೆ ಗೊತ್ತಿಲ್ಲ ಗಾಳಿಕೆರೆ ಅಂತ. ನೋಡಿ ಚಿಕ್ಕಮಂಗ್ಳೂರು ಬಂದರೆ ಮಾತ್ರ ಗಾಳಿಕೆರೆ ಮಿಸ್ ಮಾಡಬೇಡಿ. ಸ್ಪೆಷಲಿ ಈ ದತ್ತಪೀಠದಿಂದ ಮುಂದೆ ನೀವು ಗಾಳಿಕೆರೆ ಹೋಗೋ ರೋಡ್ ಏನಿದೆ ಅದು ಒಂಥರ ಸೀನಿಕ್ ಡ್ರೈವ್ ಅಂತಲೇ ಹೇಳ್ಬೋದು. ನನ್ನ ಪರ್ಸ್ನಲ್ ತುಂಬ ಚೆನ್ನಾಗಿ ಅನಿಸಿರೋದಂದರೆ ಈ ಪ್ಲೇಸ್ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ನೀವು ಪ್ಲ್ಯಾನ್ ಮಾಡಿ ಬಂದರೆ, ಚಿಕ್ಕಮಂಗ್ಳೂರಿಗೆ ಬಂದರೆ ಯಾವುದೇ ಕಾರಣಕ್ಕೂ ನೀವು ಗಾಳಿಕೆರೆನ ಮಿಸ್ ಮಾಡಬೇಡಿ. ಗಾಳಿಕೆರೆಯಿಂದ ಮಾಣಿಕ್ಯದಾರ ಹೋಗೋ ದಾರಿ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಬಟ್ ಅದು ತುಂಬ ಆಫ್ ರೋಡ್ ಇದೆ. ಸೊ ನಿಮ್ಮದು ವೆಹಿಕಲ್ ಕೇಪೇಬಲ್ ಇದ್ದರೆ ಆಫ್ ರೋಡಿಂಗ್ ಮಾಡಿ, ಇಫ್ ನಾಟ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನೋಡಿ ಇಲ್ಲಿಂದನೇ ನೀವು ನೋಡ್ಬೋದು ರೋಡ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತ ಗಾಳಿಕೆರೆ ಹೋಗೋಕ್ಕೆ. ಸೊ ಇಲ್ಲಿ ಎಲ್ಲ ಜನ ಕಾರ್ಗಳು ಹೋಗಲ್ಲ ಅಂತ ಇಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾರೆ. ತುಂಬ ದೂರ ಏನಿಲ್ಲ, ಬಟ್ ನೀವು ಆಫ್ ರೋಡ್ ಮಾಡೋಕ್ಕೆ ನಿಮ್ಗೆ ಇಷ್ಟ ಇದ್ದರೆ ನೀವು ಮಾಡ್ಬೋದು. ಬಟ್ ಒಳ್ಳೆ ವೆಹಿಕಲ್ಗಳಿದ್ರೆ ಹೋಗ್ಬೋದು, 4 ವೀಲ್ ಡ್ರೈವ್ ವೆಹಿಕಲ್ಗಳಿದ್ರೆ ಹೋಗ್ಬೋದು. ಇಲ್ಲ ಅಂತಂದರೆ ನೀವು ವೆಹಿಕಲ್ ಪಾರ್ಕ್ ಮಾಡಿ ನೋಡ್ಬೋದು. ನೀವೇ ಇಲ್ಲೇ ನೋಡಿ ಯಾವ ರೀತಿ ರೋಡ್ ಇದೆ ಅಂತ. ನಾವು ನಿಧಾನವಾಗಿ ಓಡಿಸ್ಕೊಂಡು ಹೋಗಿರೋದು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಆಫ್ ರೋಡ್ ಎಂಜಾಯ್ ಮಾಡೋಕ್ಕೆ ಅಂತಲೇ ಚಿಕ್ಕಮಂಗ್ಳೂರು ಬಂದಿರೋದು. ಬೆಂಗಳೂರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ನೋಡಿ ಆಟೋವ್ರು ಹಚ್ಕೊಂಡ್ಬಂದಿದ್ದಾರೆ. ಅಪ್ರಿಷಿಯೇಟ್ ಮಾಡಬೇಕು ಇದನ್ನೆಲ್ಲ. ಒಂದು ಒಳ್ಳೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಇಲ್ಲಿವರೆಗೂ ಬಂದು ಈ ಥರ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಿ, ಬೆಟ್ಟದ ಮೇಲೆ ಪಾಂಡ್ ಇದೆ ಅಂತ ಹೇಳಿದ್ದಾರೆ. ಪಾಂಡ್ ನೋಡ್ಬೋದು ನೀವು. ಮತ್ತು ಅಲ್ಲಿಂದ ಮುಂದೆ ಹೋದರೆ ವೆಹಿಕಲ್ ನಿಲ್ಲಿಸ್ಬಿಟ್ಟು ಮುಂದೆ ನಡ್ಕೊಂಡು ಹೋದರೆ ಒಂದು ಒಳ್ಳೆ ವ್ಯೂ ಇದೆ ಅಂತಲೇ ಹೇಳಿದ್ದಾರೆ. ಇಲ್ಲೇ ನೋಡ್ಬೋದು ಪಾಂಡ್ ಇದೆ ಅಂತ ಕಾಣಿಸ್ತಾ ಇದೆ. ಏನೋ ಬ್ಯಾರಿಕೇಡ್ ಹಾಕಿದ್ದಾರೆ. ಗೇಟ್ ಒಳಗಡೆ ಎಂಟ್ರಿ ಆದರೆ ಗೇಟ್ ಇದೆ. ಗೇಟ್ ಒಳಗಡೆ ಎಂಟ್ರಿ ಆಗಿ ನೀವು ಮುಂದೆ ಬಂದರೆ ನೋಡ್ಬೋದು ಎಡಗಡೆ ಪಾಂಡ್ ಇದೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ನೋಡಿ ಇದೇ ಪಾಂಡ್ ಇರೋದು. ಇಲ್ಲಿ ಈ ಬೆಟ್ಟದ ಎತ್ತರದಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ಪಾಂಡ್ ಇರೋದು. ಇದು ಒಂಥರ ನೇಚರ್ ವಂಡರ್ ಅಂತಲೇ ಹೇಳ್ಬೋದು. ಬೆಟ್ಟದ ಇಷ್ಟು ಎತ್ತರದ ಮೇಲೆ ಪಾಂಡ್ ಇರೋದು. ಸೊ ಒನ್ ಆಫ್ ದ ಬೆಸ್ಟ್ ಪ್ಲೇಸಸ್ ಅಂತಲೇ ಹೇಳ್ಬೋದು ಚಿಕ್ಕಮಂಗ್ಳೂರಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ನಾನು ಮುಂಚೆ ಇದನ್ನೇ ಸುಮಾರು ಸರಿ ಹೇಳಿದ್ದೀನಿ, ಬಟ್ ಟ್ರೂಲಿ ದಿಸ್ ಇಸ್ ಒನ್ ಆಫ್ ದ ಬೆಸ್ಟ್ ಪ್ಲೇಸ್ ಇನ್ ಚಿಕ್ಕಮಂಗ್ಳೂರು. ಇಲ್ಲಿ ಬಂದರೆ ಚಿಕ್ಕಮಂಗ್ಳೂರಿಗೆ ಮಿಸ್ ಮಾಡಬೇಡಿ ದಯವಿಟ್ಟು. ಇಲ್ಲಿ ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ. ಇದೇ ಗಾಳಿಕೆರೆ ಟೆಂಪಲ್ ಇದೆ. ಟೆಂಪಲಿಂದ ಮುಂದೆ ಹೋದರೆ ಒಂದೊಳ್ಳೆ ವ್ಯೂ ಪಾಯಿಂಟ್ ಇದೆ ಅಂತ ಹೇಳಿದ್ದಾರೆ. ನೋಡೋಣ ಅದನ್ನು ಹೋಗ್ಬಿಟ್ಟು ಯಾವ ರೀತಿ ಇರುತ್ತೆ ಅಂತ. ಗಾಳಿಕೆರೆಯಿಂದ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ವಾಪಸ್ ಹೋಗ್ಬೇಕಾದ್ರೆ ನೋಡಿ ಮತ್ತೆ ನಾನು ನಿಮ್ಗೆ ಹೇಳಿದೆ ವೆದರ್ ಬರ್ಬೇಕಾದ್ರೆ ಎಷ್ಟು ಕ್ಲಿಯರ್ ಆಗಿತ್ತು. ಇವಾಗ ನೋಡಿ ಮತ್ತೆ ಎಲ್ಲ ಫಾಗ್ ಎಲ್ಲ ತುಂಬಿಕೊಂಡಿದೆ. ಈ ವೆದರಲ್ಲಿ ಡ್ರೈವ್ ಮಾಡೋದು ಅದು ಮಜಾ ಏನಿದೆ ತುಂಬಾ ಚೆನ್ನಾಗಂತ ಹೇಳ್ಬೋದು. ಸ್ಪೆಷಲಿ ನೀವು ಬೈಕಲ್ಲಿ ಬರ್ತಾ ಇದ್ರೆ ಮಾತ್ರ ಇನ್ನೂ ಒಳ್ಳೆ ಎಂಜಾಯ್ ಮಾಡ್ಬೋದು. ಕಾರಲ್ಲಿ ಬಂದರೂ ಎಂಜಾಯ್ ಮಾಡ್ಬೋದು, ಎಲ್ಲ ಥರನೂ ಎಂಜಾಯ್ ಮಾಡ್ಬೋದು. ಬಟ್ ಪರ್ಸ್ನಲಿ ಅವ್ರವ್ರ ಪ್ರೆಫರೆನ್ಸ್ ಇರುತ್ತೆ. ಸೊ ನಾವು ಬೈಕ್ ಪ್ರಿಫರ್ ಮಾಡ್ತೀವಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.